Good morning all. We are continue our classes. A Sunny Morning, written by Surfi and Jacqueline Aldrich Painter. There were two Spanish lovers written this play. Okay, this story is located in a Madrid park. There are four main protagonist characters called Dona Lara and Don Angelo and Petra and Junato. Dona Lara, she had a 7 years old lady. Don Angelo, he had a 7 years old gentleman. See what happened. Then Dona Lara, she criticized Don Angelo every action. Okay. See how when the Don Angelo used his handkerchief as a shoe brush, that time Dona Lara she criticized, you know. How Dona Lara she asked, do you use your handkerchief as a shoe brush? That time Don Angelo, why not? He said, why not? That time Dona Lara again asked another question, do you use your handkerchief? Do you use your shoe brush as a handkerchief? That time Don Angelo has become very angry, but he cannot show. Okay, because she is criticizing Don Angelo every action. Yes, what happens? See, that time Don Angelo, he eagerly said, Don Angelo, Junato, my look, I do not care to listen to nonsense. Angel, nonsense, buddhigedigalu maatadodanna nanu kelisukollakke ishta padodilla. Junato, ನನ್ನ ಪುಸ್ತಕ ಕೊಡು, ಬುಕ್ ಕೊಡು ಅಂತ ಹೇಳಿದಾಗ Dona Lara, ಎಸ್ ಯು ಆರ್ ವೆರಿ ಪೊಲೈಟ್, ಏ ನೀವು ತುಂಬ ಸಭ್ಯಸ್ಥರಿದ್ದೀರಿ ಅಂತ ಹೇಳಿದ್ರು. ಯಾಕೆಂದ್ರೆ ಅಲ್ಲಿ ಅವನು ಮಾಡಿರುವಂತ ಆಕ್ಷನ್ಗೆ ಕ್ರಿಟಿಸೈಸ್, ವಿಮರ್ಶೆ ಮಾಡಬೇಕು. ಎಸ್ ಡಾನ್ ಆಂಜೆಲೋ, ಪಾರ್ಡನ್ ಮಿಸ್ ಇನ್ ಅವರ್, ಬಟ್ ನೆವರ್ ಇಂಟರ್ಫೇರ್ ವಿತ್ ವಾಟ್ ಡಸ್ ನಾಟ್ ಕನ್ಸರ್ನ್ ಯು. ದಯವಿಟ್ಟು ಕ್ಷಮಿಸಿ ಮೇಡಮ್, ನೀವು ನನಗೆ ಸಂಬಂಧ ಪಡೆದೇ ಇರುವಂತ ವ್ಯಕ್ತಿಗಳು, ನಾನು ನಿಮ್ಮ ಜೊತೆ ಮಾತಾಡೋದಿಲ್ಲ ಕೂಡ ಅನ್ನೋ ಒಂದು ಮಾತನ್ನ ಇಲ್ಲಿ ಹೇಳ್ತೇನೆ. Dona Lara, she said, I generally say what I think. You know, just like you said, Samanya Gerd, Yenu, Nan Yeran Sinya, the Nanim Gerd, Damajo, and more to the same effect, Nan Pravinda, they are there. Okay, give me the book, Junato. Junato, book Kudu, Nan Gerd, Matta Kirtare. Junato, here's an old, sir, Tokoli, India Kapurtare. Junato takes a book from his pocket, hands it to Don Angelo, then exit by right. Don Angelo casting indignant glances at Dona Lara. Yes, Junato ಏನು ಮಾಡ್ತಾನೆ, ತನ್ನ ಪಾಕೆಟ್ ಪುಸ್ತಕವನ್ನು ತೆಗೆದುಕೊಂಡು Don Angelo ಕೈ ಕೊಟ್ಟು ಯಾವ ಕಡೆಯಿಂದ ಎಕ್ಸಿಟ್ ಬೈ ರೈಟ್ ಬಲಗಡೆ ಕಡೆಯಿಂದ ಹೊರಗೆ ಹೋಗ್ತಾನೆ. Don Angelo casting indignant glances at Dona Lara, puts on an enormous pair of glasses. ನೋಡಿ Don Angelo ಏನು ಮಾಡ್ತಾನೆ, ಆ ಪುಸ್ತಕವನ್ನು ತೆಗೆದುಕೊಂಡು ಮತ್ತೆ ಏನು ಮಾಡ್ತಾನೆ, ಪುಟ್ಸ್ ಆನ್ ಆನ್ ಎನಮರಸ್ ಪೇರ್ ಆಫ್ ಗ್ಲಾಸಸ್, ದಪ್ಪಗಿರುವಂತ ಒಂದು ಕನ್ನಡಕವನ್ನು ತಾನು ಏನು ಮಾಡ್ತಾನೆ, ಧರಿಸ್ತಾನೆ. ಟೇಕ್ಸ್ ಫ್ರಮ್ ಹಿಸ್ ಪಾಕೆಟ್ ಎ ರೀಡಿಂಗ್ ಗ್ಲಾಸ್, ಒಂದು ದಪ್ಪಗಿರುವಂತ ಒಂದು ಗ್ಲಾಸ್ ಅನ್ನು ಇಲ್ಲಿ ಹಾಕೊಂಡು ಆ ಕಡೆ ಅವಳು ಹಿಂಗೆ ನೋಡ್ತಾಳೆ, ಯಾರನ್ನ Dona Lara ಹಿಂಗೆ ನೋಡ್ತಾ, ಮತ್ತು ಪೇರ್ ಆಫ್ ಗ್ಲಾಸಸ್ ಹಾಕೊಂಡು ನಂತರ ಆ ಈ ಪಾಕೆಟ್ ಇಂದ ಎ ರೀಡಿಂಗ್ ಗ್ಲಾಸ್, ಸಾಮಾನ್ಯವಾಗಿ ಫಾರಿನ್ ಕಂಟ್ರಿಗಳಲ್ಲಿ ರೀಡಿಂಗ್ ಗ್ಲಾಸ್ ಅಂತ ಇರುತ್ತೆ, ಅದನ್ನು ಓದೋದಕ್ಕೆ ಬಳಸ್ತಾ ಇರ್ತದೆ, ಬೂತ್ ಕನ್ನಡಿ ಅಂತ ಕರಿತೀವಿ ನಾವು. ಓಕೆ, ಅದನ್ನು ಹೊರಗಡೆ ತಿಂತಾನೆ. ಅಡ್ಜಸ್ಟರ್ಸ್ ಬೋತ್ ಟು ಶೂಟ್ ಹಿಮ್, ಅದನ್ನು ಎರಡೂ ಇಟ್ಕೊಂಡು ಹಿಂಗೆ ಅಡ್ಜಸ್ಟ್ ಮಾಡ್ಕೊಂತ ಕೂತಿರ್ತಾರೆ. ಆ್ಯಂಡ್ ಓಪನ್ ಈಸ್ ಬುಕ್, ಪುಸ್ತಕವನ್ನು ಓಪನ್ ಮಾಡಿ ಹಿಂಗೆ ಬೂತ್ ಕನ್ನಡಿ ಇಟ್ಕೊಂಡು ಹಿಂಗೆ ಹಿಂಗೆ ನೋಡ್ತಾ ಇರ್ತಾನೆ. ಓಕೆ, ದಟ್ ಟೈಮ್ Dona Lara, I thought you were taking out a telescope. Dona Lara, again she criticized Don Angelo's action. When he takes a pair of glasses, puts enormous glasses, and after he take a water and pocket a reading glasses also. Yavaga reading glasses tagadaga Dona Lara enu antare, neevu telescope ondu horagade tagibekittu, ತಗೋಬೇಕಿತ್ತು ಟೆಲಿಸ್ಕೋಪ್ ಒಂದು, ನೀವು ಅದನ್ನು ತೆಗಿತೀರಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಟೆಲಿಸ್ಕೋಪ್ ಅಂದರೆ
ದೂರದರ್ಶಕ ಅಂತ ಕರಿತೀವಿ ನಾವು. ಓಕೆ, ಗ್ರಹಗಳನ್ನ ವೀಕ್ಷಣೆ ಮಾಡೋದಕ್ಕೆ ಇರುವಂಥ ಟೆಲಿಸ್ಕೋಪ್. ಎಸ್, ಮೈಕ್ರೋಸ್ಕೋಪ್ ಬೇರೆ, ಸೂಕ್ಷ್ಮ ದರ್ಶಕ. ಓಕೆ, ಇದು ಟೆಲಿಸ್ಕೋಪ್ ಅಂದರೆ ದೂರದಲ್ಲಿರುವಂಥ ಗ್ರಹಗಳನ್ನು ಅಥವಾ ವೀಕ್ಷಣೆ ಮಾಡೋದಕ್ಕೆ ಅದು ಏನು ಮಾಡುತ್ತೆ, ತುಂಬ ಹೆಲ್ಪ್ಫುಲ್. ಡ್ಯಾಮೇಜರು ವಾಸ್ ದಟ್ ನ್ಯೂ, ಅದೆಲ್ಲ ನಿಮ್ಗೆ ಯಾಕೆ ಅಂತ ಹೇಳ್ತಾರೆ, ಯಾಕೆ ನಿಮ್ಗೆ ಅದೆಲ್ಲ. ಡೊನೊನರ್, ಯುವರ್ ಸೈಟ್ ಮಸ್ಟ್ ಬಿ ಕ್ಲೀನ್ಡ್. ನನಗನ್ಸುತ್ತೆ ನಿಮ್ಮ ದೃಷ್ಟಿ ತುಂಬ ಏನಾಗಿದೆ, ಕ್ಷೀಣಿಸಿದೆ. ನಿಮ್ಮ ದೃಷ್ಟಿ ತುಂಬ ಏನಾಗಿದೆ, ಹೋಗಿದೆ ಅಂತ ಹೇಳ್ತಾರೆ. ಡ್ಯಾಮೇಜು ಕ್ಲೀನರ್ ದೆನ್ ಯುವರ್ ಸೀಸ್. ಓಕೆ, ನಿಮ್ಗಿಂತ ಏನನ್ನ ದೃಷ್ಟಿ ಏನಾಗಿಲ್ಲ, ಹಾಳಾಗಿಲ್ಲ ಅನ್ನೋ ಒಂದು ವಿಚಾರವನ್ನು ಡ್ಯಾಮೇಜ್ ಹೇಳ್ತಾನೆ. ಡೊನೊನರ್, ಎಸ್ ಎವ್ರಿಥಿಂಗ್, ಎಸ್ ಇಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇದೆ, ಗೊತ್ತಾಗ್ತಾ ಇದೆ. ಯಾಕಂದ್ರೆ ನೀವೇ ಅಲ್ಲ, ಮಾರ್ಕೆಟಲ್ಲಿ ರೀಡಿಂಗ್ ಕ್ಲಾಸ್ ಮತ್ತೆ ಕೇರ್ ಕ್ಲಾಸ್ ಮತ್ತೆ ಅವುಗಳಂತ ಒಂದು ಹೋಗ್ತಾ ಇರೋದು ಸ್ಪಷ್ಟವಾಗಿ ಕಾಣ್ತಾ ಇದೆ ಅಂತ ಹೇಳ್ತಾರೆ. ಓಕೆ, ಇಟ್ ಮೀನ್ಸ್ ಇನ್ ದ ಬಿಗಿನಿಂಗ್ ಆಫ್ ದ ಸ್ಟೋರಿ ಡೊನೊನರ್ ಅಂಡ್ ಡ್ಯಾಮೇಜರ್ ದೇ ಹ್ಯಾವ್ ಬಿಕಮ್ ಸ್ಟ್ರೇಂಜರ್ಸ್. ಬಟ್ ಇನ್ ಡೇ ಬೈ ಡೇ, ಸಾರಿ, ಇನ್ ದ ಫ್ಯೂ ಮೊಮೆಂಟ್ಸ್ ದೇ ಹ್ಯಾವ್ ಬಿಕಮ್ ವೆರಿ ಕ್ಲೋಸ್. ಓಕೆ, ದೇ ಹ್ಯಾವ್ ಟಾಕ್ ಟು ಈಚ್ ಅದರ್ ಬಿಕಾಸ್ ಒನ್ಸ್ ಅಪಾನ್ ಎ ಟೈಮ್ ಬೋಥ್ ಆರ್ ದೇ ವರ್ ಲವರ್ಸ್. ಬಟ್ ನೌ ದೇ ಆರ್ ಮೆಟ್ ಇನ್ ಮ್ಯಾಡ್ರಿಡ್ ಪಾರ್ಕ್. ಎಲ್ಲಿ ಭೇಟಿ ಆಗಿದ್ದಾರೆ, ಮ್ಯಾಡ್ರಿಡ್ ಪಾರ್ಕ್ನಲ್ಲಿ ಭೇಟಿ ಆಗಿದ್ದಾರೆ. ಬಟ್ ಅನ್ನೋಯಿಂಗ್ ಡಿಸ್ಕ್ಲೋಸ್. ಓಕೆ, ದೇ ಆರ್ ವೆಲ್ ನೋಯಿಂಗ್ ಈಚ್ ಅದರ್ ಬಟ್ ದೇ ಆರ್ ಹೈಡಿಂಗ್ ದ ಟ್ರೂತ್ ಅಂತ ಹೇಳ್ತಾನೆ. ಇಬ್ರಿಗೂ ಗೊತ್ತಿದ್ರು ಕೂಡ ಅಲ್ಲಿ ಏನು ಮಾಡ್ತಾ ಇದ್ದಾರೆ, ಸತ್ಯವನ್ನು ಮರೆ ಮಾಚುವಂತೆ ಕೆಲಸ ಮಾಡ್ತಾ ಇದ್ದಾರೆ. ಓಕೆ, ಎಸ್, ಈ ರೀತಿ ಮುಂದೆ ಹೇಳ್ತಾರೆ. ಡ್ಯಾಮೇಜ್ ಆಸ್ ದ ಹೇರ್ಸ್ ಆ್ಯಂಡ್ ಪ್ಯಾಟರ್ಜೀಸ್ ಅಂತ ಹೇಳ್ತಾರೆ. ಡ್ಯಾಮೇಜ್ ಆಸ್ ದ ಹೇರ್ಸ್ ಆ್ಯಂಡ್ ಪ್ಯಾಟರ್ಜೀಸ್. ಎಸ್, ಇಲ್ಲಿ ಮುಂದೆ ಡ್ಯಾಮೇಜ್ ಈ ಪಕ್ಷಿಗಳ ಬಗ್ಗೆ ಕೇಳ್ತಾರೆ. ಓಕೆ, ನಾನೆಲ್ಲ ಏಜಲ್ಲಿ ಇರಬೇಕಾದ್ರೆ ಏನು ಮಾಡ್ತೀನಿ, ಈ ಕಾಡು ಹಂದಿಗಳನ್ನು ಮತ್ತು ಈ ಪಕ್ಷಿಗಳನ್ನು ನಾನು ಭೇಟಿ ಆಡಿದ್ದೀನಿ ಅಂತ ಹೇಳ್ತೇನೆ. ಡೊನೊನರ, ಹಾಂ, ಡು ಯು ಹಂಟ್, ನೀವು ಭೇಟಿ ಆಡ್ತಾ ಇದ್ರ ಅಂತ ಡೊನೊನರ ಕೇಳ್ತಾರೆ. ಡೊನೊನರ್ ಆಸ್ಕ್ಡ್ ಟು ಡ್ಯಾಮೇಜರ್, ಹಾಂ, ಡು ಯು ಹಂಟ್. ಡ್ಯಾಮೇಜರ್, ಐ ಡಿಡ್ ಆ್ಯಂಡ್ ಈವನ್ ನೌ ಆಡ್ತೀನಿ ಕೂಡ, ಈಗಲೂ ಕೂಡ ನಾನು ಭೇಟಿಯನ್ನು ಆಡ್ತೀನಿ ಅಂತ ಹೇಳ್ತೇನೆ. ಡೊನೊನರ್, ಓ ಎಸ್ ಆಫ್ ಕೋರ್ಸ್, ಓ ಹೌದಾ, ಇರ್ಬೋದು ಅಂತ. ಡಾಂಗಂಜೋ, ಎಸ್ ಎನೋ, ಎವ್ರಿ ಸಂಡೆ ಐ ಟೇಕ್ ಮೈ ಗನ್ ಆ್ಯಂಡ್ ಡಾಗ್. ಪ್ರತಿ ಭಾನುವಾರ ನಾನು ಗನ್ ಮತ್ತು ನನ್ನ ನಾಯಿಯನ್ನು ತೆಗೆದುಕೊಂಡು ಸಂಡೆ ಹೋಗ್ತೀನಿ. ಯು ಅಂಡರ್ಸ್ಟ್ಯಾಂಡ್, ಆ್ಯಂಡ್ ಯು ಆ್ಯಂಡ್ ಗೋ ಟು ಒನ್ ಆಫ್ ಮೈ ಎಸ್ಟೇಟ್ ನಿಯರ್ ಅರ್ವಕ ಆ್ಯಂಡ್ ಕಿಲ್ ಟೈಮ್. ಎಸ್, ನಾನು ಎವ್ರಿ ಸಂಡೆ ಅರ್ವಕಕ್ಕೆ ಹೋಗ್ತೀನಿ ಫಾರ್ ದ ಕಿಲ್ ಟೈಮ್, ಸಮಯವನ್ನು ಕಳೆಯೋದಕ್ಕೋಸ್ಕರ. ಕಿಲ್ ಟೈಮ್ ಅಂದರೆ ಇಲ್ಲಿ ಸಮಯವನ್ನು ಕೊಲ್ಲೋದಕ್ಕಂತಲ್ಲ, ಇಟ್ ಮೀನ್ಸ್ ಫಾರ್ ದ ಕಿಲ್ ಟೈಮ್ ಅಂದರೆ ಇಟ್ ಮೀನ್ಸ್ ಟೈಮ್ ಪಾಸ್ಗೋಸ್ಕರ ಹೋಗ್ತಾ ಇದೆ. ಎವ್ರಿ ಸಂಡೆ ಐ ಟೇಕ್ ಮೈ ಗನ್ ಆ್ಯಂಡ್ ಡಾಗ್ ಅಂತಿದ್ದಾರೆ. ಡೊನೊನರ್, ಎಸ್ ಕಿಲ್ ಟೈಮ್, ದಟ್ ಈಸ್ ಆಲ್ ಯು ಕಿಲ್. ಹೌದಾ, ಕಿಲ್ ಟೈಮ್, ಟೈಮ್ ಪಾಸ್ಗೋಸ್ಕರ, ಟೈಮ್ ಪಾಸ್ಗೋಸ್ಕರ ಹೋಗ್ತಿದ್ದ, ಹಾಗಿದ್ರೆ ಎಲ್ಲವನ್ನೂ ಬಂದಿರ್ತೀನಿ ಬಿಡ್ರಿ ಅಂತ ಡೊನೊನರ್ ಹೇಳಿದ್ರು. ಡ್ಯಾಮೇಜ್, ಡು ಯು ಥಿಂಕ್ ಸೋ, ನಿಮ್ಗೆ ಹಂಗೆ ಅನಿಸ್ತಾ ಇಲ್ಲ ಅಮ್ಮ? ಐ ಕುಡ್ ಶೋ ಯು ಎ ವೈಲ್ಡ್ ಹೋರ್ಸ್ ಹ್ಯಾಡ್ ಇನ್ ಮೈ ಸ್ಟಡಿ. ಹಾಗಾದರೆ ನಾನು ಏನು ಈ ವೈಲ್ಡ್ ಹೋರ್ಸ್ ಅಂದರೆ ಕಾಡು ಮೃಗಗಳ ಏನು ರುಂಡವನ್ನು ನಾನು ನಿಮ್ಗೆ ಏನು ಮಾಡ್ತೀನಿ ತೋರಿಸ್ತೀನಿ ಬರೀಬೇಕಿದ್ರೆ ಅಂತ ಹೇಳ್ತಾರೆ. ಕಾಡು ಮೃಗದ ರುಂಡವನ್ನು, ಚಂಡನ್ನು ನಾನು ಏನು ಮಾಡ್ತೀನಿ ತೋರಿಸ್ತೀನಿ ಅಂತ ಹೇಳ್ತಾರೆ. ಡೊನೊನರ್, ಎಸ್ ಹೌದಲ್ಲ. ಆ್ಯಂಡ್ ಐ ಕುಡ್ ಶೋ ಯು ಎ ಟೈಗರ್ ಸ್ಕಿನ್ ಇನ್ ಮೈ ಬೋಡಿಯರ್, ವಾಟ್ ಡಸ್ ದ್ಯಾಟ್ ಪ್ರೂವ್? ಹಾಗಾದರೆ ನಾನು ನಮ್ಮ ಅಂತಃಪುರದಲ್ಲಿ ನಾನು ನನ್ನ ಒಂದು ಬಾಡಿಯರ್ ಅಂದರೆ ಇಟ್ ಮೀನ್ಸ್ ಪ್ರೈವೇಟ್ ಗರ್ಲ್ ರೂಮ್, ಆ ಒಂದು ತನ್ನ ಒಂದು ಮನೆಯಲ್ಲಿ ಏನು ತೋರಿಸ್ತೀನಿ ಅಂತ ಹೇಳಿದ್ರೆ ಟೈಗರ್ ಸ್ಕಿನ್ ತೋರಿಸ್ತೀನಿ ಬರ್ರಿ ನಮ್ಮ ಮನೆಯಲ್ಲಿ ಅಂತ ಹೇಳ್ತಾರೆ. ಓಕೆ, ಇದಕ್ಕೆ ನೀವೇನು ಪ್ರೂವ್ ಮಾಡ್ತೀರಿ ಸಾಕ್ಷಿ ಅಂತ ಕೇಳ್ತಾರೆ. ಡ್ಯಾಮೇಜು, ವೆರಿ ವೆಲ್ ಸರ್, ಪ್ಲೀಸ್ ಅಲೋ ಮೀ ಟು ರೀಡ್ ಎನ್ ಆಫ್ ಕನ್ವರ್ಸೇಷನ್. ದಯವಿಟ್ಟು, ಆಯ್ತು ಮೇಡಮ್, ದಯವಿಟ್ಟು ನನ್ನನ್ನು ಬಿಟ್ಬಿಡಿ. ಓಕೆ, ನನ್ನನ್ನು ನನ್ನ ಪಾಡಿಗೆ ಓದೋದಕ್ಕೆ ಬಿಟ್ಬಿಡಿ, ಸಾಕು ಮಾಡಿ ಕನ್ವರ್ಸೇಷನ್ ಅಂತ ಹೇಳ್ತೀನಿ. ಡೊನೊನರ್, ವೆಲ್ ಯು ಸೈಡ್ ದೆನ್, ಓ ಸರಿಯಾಗಿದೆ, ಮತ್ತು ಮಾತು ಹೇಳಿದರೆ ನೀವು ಅನ್ನೋ ಒಂದು ಮಾತನ್ನು ಡೊನೊನರ್ ಹೇಳ್ತಾರೆ. ಡ್ಯಾಮೇಜರ್, ಬಟ್ ಫಸ್ಟ್ ಐ ಶಾಲ್ ಟೇಕ್ ಎ ಫಿಂಚ್ ಆಫ್ ಸ್ನಫ್. ಡ್ಯಾಮೇಜರ್ ಹೇಳ್ತಾರೆ,
ಮೊದಲು ನಾನು ಒಂದು ಚಿತಿಗೆ ಸ್ನಫ್ ಅಂದರೆ ಏನಪ್ಪ, ಪಿಂಚ್ ಆಫ್ ಸ್ನಫ್ ಅಂದರೆ ಒಂದು ಪಿಂಚ್ ಅಂದರೆ ಚಿತಿಗೆ, ಒಂದು ಚಿತಿಗೆ ನಶ್ಯವನ್ನು ನಾನು ಏನು ಮಾಡಬೇಕು ತಗೊಳ್ಳೇಬೇಕು ಅಂತ ಹೇಳ್ತಾನೆ. ಟೇಕ್ಸ್ ಔಟ್ ಸ್ನಫ್ ಬಾಕ್ಸ್, ಏನು ಮಾಡ್ತಾನೆ ಒಂದು ಸ್ನಫ್ ಬಾಕ್ಸನ್ನು ಹೊರಗಡೆ ತೆಗಿತಾನೆ. ಓಕೆ, ಅಂದರೆ ಆ ನಶ್ಯ ಫಾರಿನ್ ಕಂಟ್ರಿಗಳಲ್ಲಿ ಆ ನಶ್ಯವನ್ನು ಏನು ಮಾಡ್ತಾ ಇದ್ರು, ಮೂಗಿಗೆಲ್ಲ ತಗೊಳ್ತಾ ಇದ್ರು. ಓಕೆ, ವಿಲ್ ಯು ಹ್ಯಾವ್ ಸಮ್, ನಿಮಗೂ ಕೂಡ ಸಮ್ ಬೇಕಾ ಅಂತ ಕೇಳ್ತಾನೆ. ಆಫರ್ ಬಾಕ್ಸ್ ಟು ಡೊನಲಾರ, ಯಾರಿಗೆ ಆಫರ್ ಮಾಡ್ತಾನೆ ಡೊನಲಾರ, ನಿಮ್ಗೆ ಸಮ್ ಬೇಕಂತಾನೆ. ಡೊನಲಾರ ಇಫ್ ಇಟ್ ಈಸ್ ಗುಡ್, ಇದು ಚೆನ್ನಾಗಿರುತ್ತಾ ಅಂತ ಒಂದು ಕ್ವಶನ್ ಕೇಳ್ತಾರೆ, ಇದು ಚೆನ್ನಾಗಿರುತ್ತಾ, ಚೆನ್ನಾಗಿದೆ ನಾನು. ಡಾಂಗಜು ಇಟ್ ಈಸ್ ಆಫ್ ದ ಫೈನೆಸ್ಟ್, ಯು ವಿಲ್ ಲೈಕ್ ಇಟ್, ಇದು ಚೆನ್ನಾಗಿರುತ್ತೆ, ನೀವು ಇಷ್ಟಪಡ್ತೀರಿ ಕೂಡ ಅಂತ ಡಾಂಗಜು ಹೇಳ್ತಾನೆ. ಡೊನಲಾರ ಟೇಕಿಂಗ್ ಅ ಪಿಂಚ್ ಆಫ್ ಸ್ನಫ್, ಡೊನಲಾರ ಏನು ಮಾಡ್ತಾಳೆ ಟೇಕಿಂಗ್ ಅ ಪಿಂಚ್ ಆಫ್ ಸ್ನಫ್, ಇಟ್ ಕ್ಲಿಯರ್ಸ್ ಮೈ ಹ್ಯಾಂಡ್, ಎಸ್ ನನಗೂ ಕೂಡ ಸ್ವಲ್ಪ ಮೈಂಡ್ ರಿಫ್ರೆಶ್ ಆಗಬೇಕು ಅಂತಂದೇಳಿ ಒಂದು ಪಿಂಚ್ ಸ್ನಫ್ ಅನ್ನು ಏನು ಮಾಡ್ತಾಳೆ ತೆಗೆದುಕೊಳ್ತಾಳೆ. ಡಾಂಗಜು ಆ್ಯಂಡ್ ಮೈ, ನನಗೂ ಕೂಡ ಅಂತಂದೇಳಿ ಡಾಂಗಜು ಏನು ಮಾಡ್ತಾನೆ ಅವನು ಕೂಡ ಆ ಒಂದು ನಶ್ಯವನ್ನು ತೆಗೆದುಕೊಳ್ತಾರೆ ಮೂಗಿಗೆ. ಡೊನಲಾರ ಡು ಯು ಸ್ನೀಚ್, ಸ್ನೀಚ್ ಅಂದರೆ ಸೀನು ಅಂತ ಹೇಳ್ತೀವಿ ನಾವು, ಸೀನ್ ಬರೋದು ಸೀತೀವ ಹಾಗೆ. ಡು ಯು ಸ್ನೀಚ್, ನಿಮಗೆ ಸ್ನೀಚ್ ಬರ್ತಾ ಇದ್ದಾನ, ಸೀನ್ಗಳು ಬರ್ತಾ ಇದ್ದಾನೆ ಅಂತ ಕೇಳ್ತಾನೆ. ಡಾಂಗಜು ಎಸ್ ಏನಲ್ಲ ತ್ರೀ ಟೈಮ್ಸ್, ಹೌದು ಅಂತಂದೇಳಿ ತ್ರೀ ಟೈಮ್ಸ್ ಏನು ಮಾಡ್ತಾರೆ ಸ್ನೀಚಸ್ ಮಾಡ್ತಾರೆ ಡೊನಲಾರ ಆ್ಯಂಡ್ ಸೊ ಡು ಐ. ಹಾಗಾದರೆ ನಮಗೂ ಸ್ನೀನ್ ಬರ್ತಾ ಇದೆ ಅಂತಂದೇಳಿ ವಾಟ್ ಎ ಕೋಇನ್ಸಿಡೆಂಟ್ ಅಂತಂದೇಳಿ ಹೇಳ್ತಾರೆ. ಎಟ್ ಅ ಟೈಮ್ಗೆ ಸೀನ್ಗಳು ಇಬ್ಬರಿಗೆ ಏನಾಗ್ತವೆ ತ್ರೀ ಟೈಮ್ಸ್ ವಿಲ್ ಕಮ್. ಓಕೆ, ಆಫ್ಟರ್ ಟೇಕಿಂಗ್ ದ ಪಿಂಚ್ ಆಫ್ ಸ್ನಫ್, ಒಂದು ಚಿತಿಗೆ ನಶ್ಯವನ್ನು ತೆಗೆದುಕೊಂಡಾದ ನಂತರ ದೇ ಅವೇಟೆಡ್ ದ ಸ್ನೀಚಸ್, ಯಾವುದಕ್ಕೋಸ್ಕರ ಕಾಯ್ತಾ ಇರ್ತಾರೆ ಇಬ್ರು ಸ್ನೀಚಸ್ಗೋಸ್ಕರ, ಅಂದರೆ ಸೀನ್ ಬಂದರೆ ಇಬ್ರ ಮೈಂಡ್ ಏನಾಗುತ್ತೆ ರೀಫ್ರೆಶ್ ಆಗುತ್ತೆ, ಫ್ರೆಶ್ ಆಗ್ತಾರೆ. ಓಕೆ ಅನ್ನೋ ಒಂದು ವಿಚಾರ. ಬೋತ್ ಅನಾಕ್ಷಿಯಸ್ಲಿ ಆ್ಯಂಡ್ ದ ಸ್ನೀಚ್ ಅಲ್ಟಿಮೇಟ್ಲಿ ತ್ರೀ ಟೈಮ್ಸ್ ಈಚ್, ಎಸ್ ಇಬ್ರು ತೆಗೆದುಕೊಂಡ ನಂತರ ಇಬ್ಬರಿಗೆ ಏನಾಗುತ್ತೆ ಸ್ನೀಚಸ್ಗಳು ಬರ್ತವೆ ಡೊನಲಾರಿಗೆ ಡಾಂಗಜು ತ್ರೀ ಟೈಮ್ಸ್ ಈಚ್ ಅದರ್ ದೇ ಆರ್ ಸ್ಟಾರ್ಟೆಡ್ ವಾಟ್ ಸ್ನೀಚಸ್ ಡಾಂಗಜು ದೇ ಐ ಫೀಲ್ ಬೆಟರ್, ಎಸ್ ಈಗ ನನಗೆ ಏನಾಗ್ತಾ ಇದೆ ಸ್ವಲ್ಪ ಉತ್ತಮ ಅನ್ನಿಸ್ತಾ ಇದೆ. ಡೊನಲಾರ ಸೊ ಡು ಐ, ನನಗೂ ಕೂಡ ದ ಸ್ನಫ್ ಹ್ಯಾಸ್ ಮೇಡ್ ಪೀಸ್ ಬಿಟ್ವೀನ್ ಅಸ್, ದ ಸ್ನಫ್ ಹ್ಯಾಸ್ ಮೇಡ್ ಪೀಸ್ ಬಿಟ್ವೀನ್ ಅಸ್. ಇನ್ ಅಂಡರ್ಲೈನ್ ಮಾಡಿ, ಕ್ವಶನ್ ನಂಬರ್ 35 ಬರ್ತೀವಿ ಗ್ರಾಮರ್ ಸೆಕ್ಷನ್. ದ ಸ್ನಫ್ ಹ್ಯಾಸ್ ಮೇಡ್ ಪೀಸ್ ಬಿಟ್ವೀನ್ ಅಸ್, ಕ್ವಶನ್ ನಂಬರ್ 35 ಜನರಲ್ ಸೆಗ್ಮೆಂಟ್ಸ್ ಅಂತ ಬರ್ತವೆ, ಆ ಜನರಲ್ ಸೆಂಟೆನ್ಸ್ಗಳು ಬಂದಾಗ ನಾವು ಅವುಗಳನ್ನು ಸರಿಯಾಗಿ ಬರೀವಿ. ಎಸ್, ಆ ಒಂದು ಸ್ನಫ್ ಅನ್ನೋದು ಏನು ಮಾಡುತ್ತೆ ಅವರಿಬ್ಬರ ಮಧ್ಯೆ ಒಂದು ಶಾಂತಿಯನ್ನು ಉಂಟು ಮಾಡುತ್ತೆ ಅನ್ನೋ ಒಂದು ವಿಚಾರ. ಡಾಂಗಜು ಇ ವಿಲ್ ಎಕ್ಸ್ಕ್ಯೂಸ್ ಮೀ ಇಫ್ ಐ ರೀಡ್ ಅಲೋನ್, ಈಗ ನಾನು ಜೊತೆಗೆ ಓದ್ಬೋದಾ ಅಂತಂದೇಳಿ ಡಾಂಗಜು ಕೇಳ್ತೇನೆ. ಡೊನಲಾರ ರೀಡ್ ಹ್ಯಾಸ್ ಲೋಡ್ ಹ್ಯಾಸ್ ಯು ಪ್ಲೀಸ್, ನಿಮ್ಗೆ ಎಷ್ಟು ಜೋರು ಅನಿಸುತ್ತೋ ಅಷ್ಟು ಜೊತೆಗೆ ಓದಿ ಪರವಾಗಿಲ್ಲ. ಯು ವಿಲ್ ನಾಟ್ ಡಿಸ್ಟರ್ಬ್ ಮೀ, ಬಟ್ ನೀವು ನನ್ನನ್ನು ತೊಂದರೆ ಕೊಡಬಾರ್ದು, ನೀನು ನನಗೆ ಡಿಸ್ಟರ್ಬ್ ಮಾಡಬಾರ್ದು ಅನ್ನೋ ವಿಚಾರವನ್ನು ಡೊನಲಾರ ಹೇಳ್ತಾರೆ. ಡಾಂಗಜು ರೀಡಿಂಗ್, ಡಾಂಗಜು ಓದೋದಕ್ಕೆ ಪ್ರಾರಂಭ ಮಾಡ್ತಾರೆ. ಆಲ್ ಲವ್ ಈಸ್ ಅ ಸ್ಯಾಡ್, ಬಟ್ ಸ್ಯಾಡ್ ಹ್ಯಾಸ್ ಇಟ್ ಈಸ್, ಇಟ್ ಈಸ್ ದ ಬೆಸ್ಟ್ ಥಿಂಗ್ ದಟ್ ವಿ ನೋ, ದಟ್ ಈಸ್ ಫ್ರಮ್ ಕ್ಯಾಂಪೋನ್. ಎಸ್, ಈ ಕ್ಯಾಂಪೋನ್ ಪುಸ್ತಕವನ್ನು ಓದ್ತದೆ. ಆಲ್ ಲವ್ ಈಸ್ ಸ್ಯಾಡ್, ಎಲ್ಲ ಪ್ರೀತಿ ದುಃಖದಲ್ಲಿ ಇರುತ್ತೆ, ಬಟ್ ಸ್ಯಾಡ್ ಹ್ಯಾಸ್ ಇಟ್ ಈಸ್, ಪ್ರೀತಿ ಅಂದರೆ ದುಃಖ. ಇಟ್ ಈಸ್ ದ ಬೆಸ್ಟ್ ಥಿಂಗ್ ದಟ್ ವಿ ನೋ, ಪ್ರೀತಿ ಅಂದರೆ ದುಃಖ ಅನ್ನೋದು ಎಲ್ಲರೂ ನಮ್ಗೆ ಗೊತ್ತು. ಇದು ಕ್ಯಾಂಪೋನ್ ಅಂದರೆ ಈತನ ಬರವಣಿಗೆಗಳಂದ್ರೆ ಹಿಂಗಿರ್ತವೆ ಅಂತಂದೇಳಿ ಹೇಳ್ತಾ ಇರ್ತೇನೆ. ಡೊನಲಾರ ಹಾ ಡಾಂಗಜು ರೀಡಿಂಗ್, ದ ಡಾಟರ್ಸ್ ಆಫ್ ದ ಮದರ್ಸ್ ಐ ವಾನ್ಸ್ ಲವ್ಡ್ ಕಿಸ್ ಮೀ ನೌ ಹ್ಯಾಸ್ ದೇ ಪುಟ್ ಎ ಗ್ರೇವ್ ಇಮೇಜ್ ದೋಸ್ ಲೈನ್ಸ್ ಐ ಟೇಕ್ ಇಟ್ ಆರ್ ಇನ್ ಹ್ಯೂಮರಸ್ ವೇ ಅಂತ ಹೇಳ್ತಾರೆ. ಎಸ್, ಇಲ್ಲಿ ಕೂಡ ಡಾಂಗಜು ಮತ್ತೆ ಜೀವನ ಬರೋದಕ್ಕೆ ಪ್ರಾರಂಭ ಮಾಡ್ತಾನೆ ಕ್ಯಾಂಪೋರ್ನ ಒಂದು ಸಾಲಗಳನ್ನು. ಓಕೆ, ಡೊನಲಾರ ಲಾಫಿಂಗ್ ಐ ಟೇಕ್ ದೆಮ್ ಸೋ ಟು, ಎಸ್ ಇಲ್ಲಿ ಇಟ್ಸ್ ವಾಟ್ ಗ್ರೇಟ್ ಇಮೇಜ್, ತುಂಬ ಗ್ರೇಟ್ ಆಗಿರೋ ಒಂದು ಥಾಟನ್ನು ಕ್ಯಾಂಪೋರ್ ಬರೀತಾನೆ ಅನ್ನೋ ಒಂದು ವಿಷಯವನ್ನು
ಡೊನಲಾರ ಕೂಡ ಒಪ್ಕೊಳ್ತಾರೆ. ಓಕೆ ಎಸ್ ಸಿ ಡಾನ್ ವೆಂಜು ವಾಟ್ ಹ್ಯಾಪನ್ ಸಿ ಒಂದು ಸೆಕೆಂಡ್ ಎಸ್ ದೆನ್ ಅಗೇನ್ ಡಾನ್ ವೆಂಜು ರೀಡ್ ಸ್ಟೋರಿ ಓಕೆ ದ ಕ್ಯಾಂಪೋರ್ ಬುಕ್ ವಾಟ್ ಇಟ್ಸ್ ಅ ಬುಕ್ ನೇಮ್ ಈಸ್ 20 ಇಯರ್ಸ್ ಪಾಸ್ ಹಿ ರಿಟರ್ನ್ಸ್ ನೆಕ್ಸ್ಟ್ ಸಾಲಲ್ಲಿ ಬರುತ್ತೆ. ನೆಕ್ಸ್ಟ್ ಕ್ಲಾಸಲ್ಲಿ ವಿ ಆರ್ ಡಿಸ್ಕಸ್ ಅಬೌಟ್ ಡಾನ್ ವೆಂಜಲ್ ಆ್ಯಂಡ್ ಡೊನಲಾರ ಸ್ಟೋರೀಸ್. ಓಕೆ ಸಿ ಅಂಟಿಲ್ ಯು ವಾಚ್ ದ ಯೂಟ್ಯೂಬ್ ಚಾನಲ್ ಆ್ಯಂಡ್ ಸಬ್ಸ್ಕ್ರೈಬ್ ಮೈ ಚಾನಲ್ ಆ್ಯಂಡ್ ವಿಶ್ ಯು ಗುಡ್ ಲಕ್ ದ ಸನ್ನಿ ಮಾರ್ನಿಂಗ್ ಪ್ಲೇಸ್ ಸಚ್ ಎ ಬ್ಯೂಟಿಫುಲ್ ಸ್ಟೋರಿ ಬೈ ಡಾನ್ ವೆಂಜು ಆ್ಯಂಡ್ ಡೊನಲಾರ ಡ್ಯೂ ಡಾನ್ ವೆಂಜಲ್ ಆ್ಯಂಡ್ ಡೊನಲಾರ ರಿಟನ್ ಬೈ ಸಫಿನ್ ಆ್ಯಂಡ್ ಅಲ್ವರಿಚ್ ಪಾಯಿಂಟರ್ ಬ್ರದರ್ಸ್. ಓಕೆ ಎಸ್ ಥ್ಯಾಂಕ್ ಯು.